ಎಲ್ಲ ಆರೋಗ್ಯ ಬಂಧುಗಳಿಗೆ ನಿಮ್ಮ ಡಾಕ್ಟರ್ ಕಿರಣ್ ಮಾಡುವ ನಮಸ್ಕಾರಗಳು. ಇಂದು ನಾವು ಹೈ ಬ್ಲಡ್ ಪ್ರೆಷರ್ ಅಥವಾ ಹೈಪರ್ ಟೆನ್ಷನ್ ಈ ಒಂದು ಕಾಯಿಲೆ, ಇದರ ಕಾರಣಗಳು, ಇದಕ್ಕೆ ಕಾರಣಗಳು, ಲಕ್ಷಣಗಳು ಮತ್ತು ಇದರಿಂದ ಆಗುವ ಕಾಂಪ್ಲಿಕೇಶನ್ಸ್ ಹಾಗೂ ಇದರ ಒಂದು ಟ್ರೀಟ್ಮೆಂಟ್ ಮೊಡಾಲಿಟಿ, ಇದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಶತಮಾನದ ಅತಿಯಾದ ಒಂದು ಸೈಲೆಂಟ್ ಕಿಲ್ಲರ್ ಅಥವಾ ಒಂದು ಮೋರ್ ಕಾಂಪ್ಲಿಕೇಟೆಡ್ ಡಿಸೀಸ್ ಅಂದರೆ ಹೈಪರ್ ಟೆನ್ಷನ್ ಅಂದರೆ ತಪ್ಪಾಗಲಾರದು. ಸಾಮಾನ್ಯವಾಗಿ 4ರಿಂದ 5 ಜನ 10ರಲ್ಲಿ ಈ ಕಾಯಿಲೆಯಿಂದ ಬಳಲುತ್ತಿರುತ್ತಾರೆ. ಸೊ ಇದಕ್ಕೆ ಮೇನ್ ಆಗಿ ರೀಸನ್ಸ್ ಅಥವಾ ಕಾಸಸ್ ಏನಿರ್ಬೋದು? ನಂಬರ್ 1, ಸ್ಟ್ರೆಸ್ ಅಥವಾ ಮಾನಸಿಕ ಒತ್ತಡ, ಫಾಲ್ಟಿ ಲೈಫ್ ಸ್ಟೈಲ್, ಡಯಟ್ರಿ ಹ್ಯಾಬಿಟ್ಸ್, ಫಾಸ್ಟ್ ಪೇಸ್ಡ್ ಲೈಫ್, ಹಾಗೆ ಧೂಮಪಾನ, ಮದ್ಯಪಾನ, ಎಕ್ಸಸೈಸ್ ಮಾಡದೇ ಇರುವಂಥದ್ದು, ಇದೆಲ್ಲ ಕೆಲವೊಂದು ಕಾಸಸ್ ಆಗಿರ್ತದೆ. ಸೊ ಹೈಪರ್ ಟೆನ್ಷನ್ ನಮಗೆ ಇದೆ ಅಂತ ಹೇಳಿ ತಿಳಿದುಕೊಳ್ಳೋದು ಹೇಗೆ, ಅಥವಾ ಇದರೊಂದು ಲಕ್ಷಣಗಳು, ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಯಾವ ರೀತಿ ಇರ್ತದೆ? ನಿದ್ರೆ ಬರದೇ ಇರುವಂಥದ್ದು, ನಿದ್ರಾಹೀನತೆ, ನಿಶ್ಶಕ್ತಿ, ಸುಸ್ತು, ಕಣ್ಣು ಮಂಜಾಗುವುದು, ಎದೆಬಡಿತ ಜೋರಾಗುವುದು ಮತ್ತು ದ್ವಂದ್ವ ಮನಸ್ಸು, ಈ ಎಲ್ಲ ಲಕ್ಷಣಗಳು ಹೈಪರ್ ಟೆನ್ಷನ್ ಇರೋರಲ್ಲಿ ಕಂಡುಬರುತ್ತದೆ. ಹಾಗೆ ನೋಡ್ತಾ ಹೋದರೆ ಈಗ ಇದನ್ನು ಅನ್ಟ್ರೀಟೆಡ್ ಆಗಿ ಹೀಗೆ ಬಿಟ್ಟರೆ ಕಾಂಪ್ಲಿಕೇಶನ್ಸ್ ಏನಾಗ್ಬೋದು? ಸೊ ಮೇಜರ್ ಹೆಲ್ತ್ ಕಂಡೀಷನ್ಸ್, ಕಾಂಪ್ಲಿಕೇಶನ್ಸ್ ಏನಂದರೆ ಎಲ್ರಿಗೂ ಗೊತ್ತಿರೋ ಹಾಗೆ, ಒಂದು ಹಾರ್ಟ್ ಅಟ್ಯಾಕ್ಸ್, ಹೃದ್ರೋಗ ಸಂಬಂಧಿಗಳು ಮತ್ತು ಪಾರ್ಶ್ವವಾಯು, ಸ್ಟ್ರೋಕ್, ಕಿಡ್ನಿ ಸಮಸ್ಯೆಗಳು ಹಾಗೂ ಇನ್ನಿತರೆ ಕೋಮಾರ್ಬಿಡ್ ಕಂಡೀಷನ್ಸ್ ಅಥವಾ ಕಾಂಪ್ಲಿಕೇಶನ್ಸ್ ಈ ಹೈಪರ್ ಟೆನ್ಷನಿಂದ ಬರ್ತದೆ. ಸೊ ನಾವು ಈ MRR ನೇಚರ್ ಕ್ಯೂರ್ ಆಸ್ಪತ್ರೆಯಲ್ಲಿ ಈ ಒಂದು ಹೈಪರ್ ಟೆನ್ಷನನ್ನು ಹೇಗೆ ಟ್ರೀಟ್ ಮಾಡ್ತೇವೆ ಮತ್ತು ಇದರಿಂದ ನಿಮ್ಮನ್ನು ಹೇಗೆ ಗುಣಮುಕ್ತರಾಗಿ ಕಳಿಸ್ತೇವೆ? ಇಲ್ಲಿ ನಾವು ನಿಮಗೆ ಲೈಫ್ ಸ್ಟೈಲ್ ಮತ್ತು ಡಯಟ್ರಿ ಸ್ಟೈಲನ್ನು ಹೇಳ್ಕೊಡ್ಲಾಗ್ತದೆ. ಮೊದಲನೇದಾಗಿ ಹೈಪರ್ ಟೆನ್ಷನ್ ಯೋಗ ಪ್ರೋಗ್ರಾಮ್ ಅಂತ ನಾವು ಸ್ಪೆಷಲಾಗಿ ಡಿಸೈನ್ ಮಾಡಿದ್ದೇವೆ, ಅದನ್ನು ನೀವು ಇಲ್ಲಿ ಕಲ್ತ್ಕೊಳ್ಬೋದು. ಹಾಗೆಯೇ ಡ್ಯಾಶ್ ಅಂತೇಳಿ ಕಾಮನ್ ಆಗಿ ಹೇಳ್ತಾರೆ, ಡಯಟ್ರಿ ಅಪ್ರೋಚ್ ಫಾರ್ ಸ್ಪೆಸಿಫಿಕ್ ಹೈಪರ್ ಟೆನ್ಷನ್ ಅಂತ. ಇದನ್ನು ನಾವು ಈ ಒಂದು ಹೆಲ್ತ್ ಟಾಕ್ನ ಇಲ್ಲಿ ಹೇಳ್ಕೊಡ್ತೇವೆ. ಹಾಗೆಯೇ ನಿಮಗೆ ಸ್ಪೆಷಲ್ ಮೆಡಿಟೇಷನ್ ಕ್ಲಾಸಸ್ ಮತ್ತು ಯೋಗ ಆ್ಯಂಡ್ ನ್ಯಾಚುರೋಪತಿ ಟ್ರೀಟ್ಮೆಂಟ್ಸನ್ನು ನಾವು ನಮ್ಮ ಆಸ್ಪತ್ರೆಯಲ್ಲಿ ಟ್ರೀಟ್ ಮಾಡ್ತೇವೆ. ಸೊ ಇನ್ನೂ ಇದರ ಬಗ್ಗೆ ಹೆಚ್ಚಿನಾಗಿ ತಿಳಿದುಕೊಳ್ಳಲು MRR ವೆಬ್ಸೈಟಲ್ಲಿ ಲಾಗಿನ್ ಆಗಿ ಹಾಗೂ ಇಲ್ಲಿ ಬಂದು ಒಂದು 5 to 10 ಡೇಸ್ ನೀವು ಸ್ಟೇ ಮಾಡಬೇಕಾಗ್ತದೆ. ವಿಶ್ ಯು ಆಲ್ ದ ಬೆಸ್ಟ್.